ಒಂದು ಹಳ್ಳಿಯ ಅಂಚಿನಲ್ಲಿ ದೊಡ್ಡದಾದ ಹಳೆಯ ಆಲದ ಮರ ನಿಂತಿತ್ತು. ಪ್ರತಿದಿನ ಬೆಳಿಗ್ಗೆ ಆ ಮರದ ಕೆಳಗೆ ಒಂದು ಹುಡುಗ ಕುಳಿತುಕೊಳ್ಳುತ್ತಿದ್ದ. ಅವನ ಹೆಸರು ಆರವ್. ಆರವ್ಗೆ ಗದ್ದಲ ಇಷ್ಟವಿರಲಿಲ್ಲ. ಅವನಿಗೆ ಗಾಳಿ, ಎಲೆಗಳ ಸದ್ದು, ಹಕ್ಕಿಗಳ ಹಾಡು ಇವೆಲ್ಲ ತುಂಬ ಇಷ್ಟ. ಆ ದಿನವೂ ಹಾಗೆಯೇ ಅವನು ಮರದ ಕೆಳಗೆ ಕುಳಿತುಕೊಂಡು ತನ್ನ ಊಟದ ಡಬ್ಬವನ್ನು ತೆರೆದ. ಅಷ್ಟರಲ್ಲಿ ಮರದ ಮೇಲೊಂದು ಚಿಕ್ಕ ಅಳಿಲು ದೂರದಿಂದ ಅವನನ್ನು ಗಮನಿಸುತ್ತಿತ್ತು. ಆರವ್ ಅದನ್ನು ನೋಡಿ ನಗುಬಿಟ್ಟ. ನಿಧಾನವಾಗಿ ಒಂದು ಕಡಲೆಕಾಯಿಯನ್ನು ನೆಲಕ್ಕೆ ಇಟ್ಟು ಹಿಂದೆ ಸರಿದ. ಮೊದಲು ಅಳಿಲು ಹೆದರಿ ನಿಂತಿತು. ನಂತರ ಧೈರ್ಯ ಮಾಡಿ ಕೆಳಗೆ ಬಂದು ಕಾಯಿಯನ್ನು ತೆಗೆದುಕೊಂಡು ಓಡಿತು. ಆ ದಿನದಿಂದ ಪ್ರತಿದಿನ ಆರವ್ ಆ ಮರದ ಬಳಿಗೆ ಬರಲು ಆರಂಭಿಸಿದ. ಅಳಿಲು ಕೂಡ. ಆರವ್ ಅದಕ್ಕೆ ಚಿಕ್ಕಿ ಎಂದು ಹೆಸರಿಟ್ಟ. ಅವನು ತನ್ನ ದಿನದ ಕಥೆಗಳನ್ನು ಚಿಕ್ಕಿಗೆ ಹೇಳುತ್ತಿದ್ದ. ಶಾಲೆಯ ಮಾತುಗಳು, ಒಂಟಿತನ, ತಂದೆಯ ಕೊರತೆ. ಚಿಕ್ಕಿ ಮಾತನಾಡಲಿಲ್ಲ, ಆದರೆ ಕೇಳುತ್ತಿತ್ತು. ತಲೆಯೆಲೆಯುತ್ತಿತ್ತು. ಪುಟ್ಟ ಧ್ವನಿಯಲ್ಲಿ ಚೀಮೆ ಎನ್ನುತ್ತಿತ್ತು. ಒಂದು ದಿನ ಅದ್ಭುತವಾದ ಕ್ಷಣ ನಡೆಯಿತು. ಚಿಕ್ಕಿ ಆರವ್ ಮಡಿಲಿನ ಮೇಲೆ ಹತ್ತಿ ಅವನ ಕೈಯಿಂದಲೇ ಕಾಯಿಯನ್ನು ತೆಗೆದುಕೊಂಡಿತ್ತು. ಆರವ್ ಉಸಿರು ಹಿಡಿದುಕೊಂಡ. ಆ ಕ್ಷಣ ಸ್ನೇಹ ನಿಜವಾದಿತು. ಮತ್ತೊಂದು ದಿನ ಇಬ್ಬರು ಆಟವಾಡಿದರು. ಆರವ್ ಕಾಯಿಯನ್ನು ಉರುಳಿಸಿದ. ಚಿಕ್ಕಿ ಅದನ್ನು ಓಡಾಡುತ್ತಾ ಹಿಂಬಾಲಿಸಿತು. ನಗು, ಸಂತೋಷ, ನಿರ್ಮಲ ಕ್ಷಣಗಳು. ಸಂಜೆಯಾದಾಗ ಆರವ್ ಮನೆಗೆ ಹೊರಟ. ಮರದ ಬಳಿ ನಿಂತು ಕೈಬೀಸಿದ. ರಾತ್ರಿ ಆಲದ ಮರದ ಮೇಲೆ ಚಿಕ್ಕಿ ಒಂಟಿಯಾಗಿ ಕುಳಿತಿತ್ತು. ಗಾಳಿ ಬೀಸಿತು. ನಕ್ಷತ್ರಗಳು ಮಿನುಗಿದವು. ಮರುದಿನ ಭಾರೀ ಮಳೆ, ಗಾಳಿ, ಮರ ಅಲುಗಾಡಿತು. ಆರವ್ ಓಡಿ ಬಂದ. ಚಿಕ್ಕಿಯ ಗೂಡನ್ನು ರಕ್ಷಿಸಲು ಮರ ಏರಿದ. ತನ್ನ ಅಂಗಿಯನ್ನು ಬಳಸಿ ಕೊಂಬೆ ಕಟ್ಟಿದ. ಚಿಕ್ಕಿ ಕೆಳಗೆ ಬಂದು ಒಂದು ಸಣ್ಣ ಬೀಜವನ್ನು ಆರವ್ ಮುಂದೆ ಇಟ್ಟಿತು. ಅವನಿಗೆ ಅರ್ಥವಾಯಿತು. ಸ್ನೇಹಕ್ಕೆ ಭಾಷೆ ಬೇಡ, ಪ್ರೀತಿಗೆ ಮಾತು ಬೇಡ, ಇರುವುದೇ ಸಾಕು. ಆ ಆಲದ ಮರ ಇನ್ನು ಮರ ಮಾತ್ರವಲ್ಲ, ಅದು ಸ್ನೇಹದ ಮನೆ.